ಆಗುತ್ತೆ. ಎಲ್ಲರೂ ನೋಡಿ ಈ ರೋಡ್ ಹೆಂಗಿದೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ಇದೊಂದು ನಾಟ್ ಓನ್ಲಿ ದಿಸ್ ರೋಡ್, ಇದೊಂದು ರೋಡ್ ಬಗ್ಗೆ ನಾನು ಹೇಳ್ತಿಲ್ಲ. ಬೆಂಗಳೂರಲ್ಲಿ ಎಷ್ಟೋ ರೋಡ್ಗಳು ಈ ಥರ ಇದೆ. ನೆನ್ನೆ ಅಷ್ಟೇ ಇಲ್ಲೊಂದು ಆಕ್ಸಿಡೆಂಟ್ ಆಯಿತು, ಯಾರೋ ಬಿದ್ದುಬಿಟ್ಟು. ಮೊನ್ನೆ ಒಬ್ಬರು ಬಿದ್ದಿದ್ದಾರೆ. ಸೊ ಇಷ್ಟು ದೊಡ್ಡ ಎಕ್ಸಾಂಪಲ್ ಬೇಡ. 15 ತಿಂಗಳು ಮುಂಚೆ ನಾನು ಬಿದ್ದಿದ್ದೆ, ಕೈ ಕಾಲೆಲ್ಲ ತರ್ಚ್ಕೊಂಡು ಹೋಗಿತ್ತು ನಂದು. ಯಾರು ಬರ್ತಾರೆ? ಯಾರು ಬರಲ್ಲ. ಮಳೆ ಬಂದರೆ ಇಲ್ಲಿಂದ ಅಲ್ಲಿವರೆಗೂ ನೀರು ತುಂಬಿಕೊಂಡಿರುತ್ತೆ. ಈ ರೋಡ್ ರೆಡಿ ಮಾಡೋಕ್ಕಾಗಲ್ಲ. ಇದು ಮೇನ್ ರೋಡ್ ನೋಡಿ, ಇದು ಇದು ಯಾವ ರೋಡ್ ಅಂತ ಹೇಳ್ತೀನಿ, ನಂದಕೊಕ್ಕುಲ ಇದು ಮೇನ್ ರೋಡಲ್ಲಿ ನೋಡಿ. ಗಾಂಧಿ ಸ್ಟ್ಯಾಚುವಿಂದ ಅಲ್ಲಿವರೆಗೂ, ಈ ಎಂಡ್ವರೆಗೂ, ಇಲ್ಲಿಂದ ಆ ಲಾಸ್ಟ್ ಎಂಡ್ವರೆಗೂ ರೋಡ್ ಹೆಂಗಿದೆ ನೋಡಿ ನೀವು. ಏನೂ ಇಲ್ಲ, ಎಲ್ಲ ಕಿತ್ತೋಗ್ಬಿಟ್ಟಿದೆ. ರೆಡಿ ಮಾಡ್ತಾ ಇಲ್ಲ. ಆದಷ್ಟು ಬೇಗ ಸರ್ಕಾರ ಈ ರೋಡ್ನ ರೆಡಿ ಮಾಡಬೇಕು. ಮಾಡಿಲ್ಲ ಅಂತ ಹೇಳಿದ್ರೆ ಪಬ್ಲಿಕ್ಗೆ ಇದಕ್ಕೆ ಯಾವ ಥರ ಒಂದು ನಿರ್ಧಾರ ತೊಗೊಬೇಕು ನಾವು ತಗೊಂತೀವಿ. ಮುಂದಿನ ಎಲೆಕ್ಷನಲ್ಲಿ ನಿಮಗೆ ನಾವು ಬುದ್ಧಿ ಕಲಿಸ್ತೀವಿ. ಈಗ ಬೇಡ, ಇನ್ನೊಂದು 3-4 ತಿಂಗಳಲ್ಲಿ ಎಲೆಕ್ಷನ್ ಬರುತ್ತೆ. ಬಿಜೆಪಿ ಸರ್ಕಾರಕ್ಕೆ ನಾವು ನೇರವಾಗಿ ಎಚ್ಚರಿಕೆ ಕೊಡ್ತಾ ಇದ್ದೀವಿ, ಈ ರೋಡ್ನ ರೆಡಿ ಮಾಡಿ. ವೈಯಕ್ತಿಕವಾಗಿ ನಿಮಗೆ ನಮಗೆ ಯಾವ ದ್ವೇಷ ಇಲ್ಲ, ಏನೂ ಇಲ್ಲ. ನಾವು ನಿಮ್ಮ ಹತ್ರ ಏನು ಕೇಳ್ತಾ ಇಲ್ಲ. ಈ ರೋಡನ್ನು ರೆಡಿ ಮಾಡಿಕೊಡಿ ಅಂತ ನಾವು ಕೇಳ್ತಿದ್ದೀವಿ. ಕೊಟ್ಟಿಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ನಿಲುವು ಬೇರೆ ಥರ ಇರುತ್ತೆ.